ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಶುರು ಮಾಡೋಣ. ಇಲ್ಲಿ ನೋಡ್ತಾ ಇರೋಂಥ ಸುಂದರ ದೀಪ ಕಂಬನ ಹೇಗೆ ಡೆಕೋರೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ಸಾರಿ ಯೂಸ್ ಮಾಡಿದ್ದೀನಿ, ದೀಪಾವಳಿಗೆ ದೀಪ ಹಚ್ಚಿ ಎಲ್ಲ ಕಪ್ಪಗಾಗಿದೆ. ಸೊ ಇದನ್ನು ನಾನು ಮತ್ತೆ ಯೂಸ್ ಮಾಡಬೇಕಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣೋದಿಲ್ಲ, ನೀವು ತುಂಬ ಡೆಕೋರೇಟ್ ಮಾಡಿ ಇದು ಮಾಡಲಿಕ್ಕೆ. ಸೊ ಇದಕ್ಕೆ ಒಂದು ಐಡಿಯಾ ಯೂಸ್ ಮಾಡಿ, ನಾನು ವಾಲ್ ಪುಟ್ಟಿ ಮತ್ತು ನೀರನ್ನು ಕಲಸ್ಕೊಂಡು ಇದಕ್ಕೆ ಮೂರು ಕೋಟು ಹೊಡ್ಕೊಂಡಿದ್ದೀನಿ. ಇದು ನಿಧಾನವಾಗಿ ಒಂದು ಕೋಟ್ ಒಣಗಿದ ನಂತರ ಮತ್ತೊಂದು ಕೋಟ್ ಹಚ್ಚಬೇಕು, ಅದು ಒಣಗಿದ ನಂತರ ಮತ್ತೊಂದು ಕೋಟ್, ಒಟ್ಟು ಮೂರು ಕೋಟು ನಾನು ಇದಕ್ಕೆ ವಾಲ್ ಪುಟ್ಟಿ ಅಥವಾ ನೀವು ವೈಟ್ ಸಿಮೆಂಟ್ ಕೂಡ ಯೂಸ್ ಮಾಡ್ಬೋದು, ಹಚ್ಚಿ ಒಣಗ್ಲಿಕ್ಕೆ ಬಿಡಬೇಕು. ಆಮೇಲೆ ಇದಕ್ಕೆ ಗೋಲ್ಡ್ ಕಲರ್, ಈಗ ಮಂಟಪ ಅಂಥದಕ್ಕೆಲ್ಲ ಹೊಡಿತಾರಲ್ಲ ಆ ರೀತಿಯಾದಂಥ ಬ್ರೈಟ್ ಬರುತ್ತೆ ಇದು, ವಾಟರ್ ಬೇಸು. ಸೊ ಈ ಗೋಲ್ಡ್ ಬಣ್ಣನ ನಾನು ಎರಡು ಕೋಟ್ ಹಚ್ಕೊಂಡಿದ್ದೀನಿ. ಕ್ಲೀನಾಗಿ ಎಲ್ಲ ಕಡೆ ಹಚ್ಕೊಂಡಾದಮೇಲೆ ಇದಕ್ಕೆ ಲೋಟಸ್ ಕಮಲದ ಹೂವಿಗೆ ನೀವು ಪಿಂಕ್ ಕಲರ್ ಹೊಡಿಬೋದು ಅಥವಾ ಬೇರೆ ಯಾವುದೇ ಕಲರ್ ಇಷ್ಟ ಬಂದಿದ್ದು ಹೊಡಿಬೋದು. ನಾನಿಲ್ಲಿ ರೆಡ್ ಕಲರ್ ಹೊಡಿತಾ ಇದ್ದೀನಿ, ರೆಡ್ ಮತ್ತು ಸ್ವಲ್ಪ ಪಿಂಕ್ ಕಾಪರ್ ಬ್ರೌನ್ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಶೈನಿಂಗ್ ಬರಲಿ ಅನ್ನೋಕ್ಕೋಸ್ಕರ ಹೊಡಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೀವು ಇದನ್ನು ಮತ್ತೆ ದೀಪ ಹಚ್ಚಲಿಕ್ಕಾದ್ರೂ ಬಳಸ್ಬೋದು, ದೀಪ ಹಚ್ಚಿದ್ರೆ ಮತ್ತೆ ಕಪ್ಪಗಾಗುತ್ತೆ, ಅಥವಾ ನೀವು ಆರ್ಟಿಫಿಷಿಯಲ್ ಲೈಟ್ಸ್ ಇಟ್ಟು ಎಲ್ ಇ ಡಿ ಲೈಟ್ಸ್ನ ಯೂಸ್ ಮಾಡ್ಬೋದು, ಅಥವಾ ಕ್ಯಾಂಡಲ್ಸ್ ಬರುತ್ತಲ್ಲ ಕ್ಯಾಂಡಲ್ಸ್ನ ಅದ್ರ ಮಧ್ಯೆ ಇಟ್ಟು ಡೆಕೋರೇಟ್ ಮಾಡ್ಬೋದು, ಅಥವಾ ರಂಗೋಲಿ ಏನಾದರೂ ಹಚ್ಚಿ ರಂಗೋಲಿ ಮಾಡಿದಾಗ ಹೂವಿನ ರಂಗೋಲಿ ಆ ಥರದ್ದೆಲ್ಲ ಮಾಡಿದಾಗ ಇದನ್ನು ಅದ್ರ ಮಧ್ಯಕ್ಕಿಟ್ಟು ಅಲಂಕಾರ ಮಾಡ್ಬೋದು, ಭಾಳನೇ ಚೆನ್ನಾಗಿ ಕಾಣುತ್ತೆ. ನಿಮಗೆ ಈ ಐಡಿಯಾ ಹೇಗೆ ಅನ್ನಿಸ್ತು, ನಾನು ಹಚ್ಚಿರೋದು ಲೋಟಸ್ ಕಲರ್ ಹೇಗೆ ಅನ್ನಿಸ್ತು ದಯವಿಟ್ಟು ಕಾಮೆಂಟ್ ಮಾಡಿ ಹೇಳಿ. ಹಾಗೆಯೇ ನೀವು ಟ್ರೈ ಮಾಡಿ ನೋಡಿ.